ರತೀಶ್, ವಾಟ್ ಹ್ಯಾಪನ್? ಮ್ಯಾಮ್, ಕಾಫ್. ಮಿಸ್, ಕಾಫ್ ಸಿರಪ್ ಕುಡಿದ್ರೆ ನಿದ್ದೆ ಬರುತ್ತೆ ಅಂತ ನಮ್ಮಮ್ಮ ಹೇಳಿದ್ರು. ಸಾಧಾರಣ ಕಾಫ್ ಸಿರಪ್ ನಲ್ಲಿರೋ ಆಲ್ಕೋಹಾಲ್ ಕಂಟೆಂಟ್ ನಿದ್ದೆಯ ಜೊತೆ ಹೆಲ್ತ್ ಅನ್ನು ಎಫೆಕ್ಟ್ ಮಾಡುತ್ತೆ. ಅದ್ರಿಂದಲೇ ನನ್ ಮಕ್ಕಳಿಗೆ ಐ ಆಲ್ವೇಸ್ ಸಜೆಸ್ಟ್ ನಿವಾರನ್ 90 ಹರ್ಬಲ್ ಕಾಫ್ ಸಿರಪ್. ಕೆಮ್ಮನ್ನು ಓಡಿಸುವ ಬೆಸ್ಟ್ ಚಾಯ್ಸ್. ನಿವಾರನ್ 90 ಒಬ್ಬ ವೈದ್ಯರಿಂದ ಅದ್ಭುತವಾದ ಮೂಲಿಕೆಗಳಿಂದ ತಯಾರಿಸಲ್ಪಟ್ಟ ಕೆಮ್ಮಿನ ಔಷಧಿ. ಕೆಮ್ಮನ್ನು ಓಡಿಸಲು ಬೆಸ್ಟ್ ಚಾಯ್ಸ್.